ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಬಂಟ್ವಾಳದಲ್ಲಿ ಪುರಸಭೆ ಸದಸ್ಯ ವಾಸು ಪೂಜಾರಿ ರಾಷ್ಟ್ರಗೀತೆಯನ್ನ ತಪ್ಪಾಗಿ ಹಾಡಿ ಟ್ರೋಲಿಗೆ ಗುರಿಯಾಗಿತ್ತು. ಮೊದಲಿಗೆ ಅವರೊಬ್ಬರೇ ತಪ್ಪಾಗಿ ಹಾಡಿದ್ದು, ನಂತರ ಮಕ್ಕಳು ಸೇರಿ ಹಾಡುವಾಗ ಅಲ್ಲೂ ಕೂಡ ತಪ್ಪಾಗಿಯೇ ಹಾಡಿದ್ರು. ಬಳಿಕ ಮಕ್ಕಳು ಕೂಡ ನಗುತ್ತಿರುವ ವಿಡಿಯೋ ವೈರಲ್ ಆಗಿತ್ತು. ಇವರು ಹಾಡಿದ್ದು ಮದರಸದಲ್ಲಿ ಎಂಬುದಾಗಿಯೂ ತಪ್ಪು ಸುದ್ದಿ ಉಲ್ಲೇಖವಾಗಿತ್ತು. ಆದರೆ ಇದೀಗ ವಾಸು ಪೂಜಾರಿ ಅವರು ರಾಷ್ಟ್ರಗೀತೆಯನ್ನ ಸಂಪೂರ್ಣ ಕಲಿತು ಕೊಂಚವೂ ತಪ್ಪಿಲ್ಲದೆ ಹಾಡಿದ್ದಾರೆ. ತಪ್ಪನ್ನ ಒಪ್ಪಿ ತಿದ್ದಿ ರಾಷ್ಟ್ರಗೀತೆಯನ್ನ ಹಾಡಿರುವ ವಾಸು ಪೂಜಾರಿ ಬಗ್ಗೆ ಎಲ್ಲೆಡೆ ಮೆಚ್ಚುಗೆಯ ಮಾತುಗಳು ಕೇಳಿ ಬರುತ್ತಿವೆ. ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ. ತವ ಶುಭ ನಾಮೆ ಜಾಗೆ ತವ ಶುಭ ಆಶಿಷ ಮಾಗೆ गाहे तव जय गाथा. जनगण मंगलदायक जय हे भारत भाग्य विधाता. जय हे जय हे जय हे जय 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 जय